There are few levels in life. So पहली बात है तो like first level was ignoring girls. You know that you ignore girls actually. तो इसमें शेर लिखा था कि आज क्या है, वो हाई भी बोलेगी, वो बाय बाय भी बोलेगी, वो हाई भी बोलेगी, वो बाय भी बोलेगी, ज़्यादा क्लोज होना मत, बाय भी बोलेगी. और जाकिर भाई सही कहता भाई, वो क्या है ना कि एक तरफा पैर भी पैर है, राइट. सो इसमें लिखा था, उसने देखा भी नहीं पर मैं उसको देखते देखते खो गया, वो किसी और का हो गया और मैं उसमें रो गया. उसकी व्हाट्सएप ऑनलाइन देखकर मैं फ़ैन हो गया, उनका रिप्लाई सपना था लेकिन टाइपिंग से ही जान खो गया. एक तरफा से चला था दिल, दूसरी तरफा से तोड़ दिया, पर दिल भी ज़िद्दी था, उसी रास्ते पे आना छोड़ दिया, उसी रास्ते पे आना छोड़ दिया. And after all this, you will go to mom. So by end of the day, whatever happens, you will have to go to mom, right? So then I wrote like, कभी कभी मेरा दिल मरने के लिए मन करता है, कभी कभी मेरा दिल मरने के लिए मन करता है, पर माँ याद आता है, घर जाने के लिए दिल करता है. So basically, again I started with One Side Lover. So this is also One Side Lover poem in Kannada. ಅವಳ ನಗು ನೋಡಿ ದಿನ ಶುರು ಮಾಡ್ತೀನಿ, ಆದರೆ ಅವಳು ಎದುರಿಗೆ ಬಂದರೆ ಮಾತು ಮರಿತೀನಿ. ಕಣ್ಣು ಕಣ್ಣಿಗೆ ಸಿಗೋದು ಅವಳ ಡ್ರೀಮ್, ಆದರೆ ಅವಳಿಗೆ ನಾನು ಜಸ್ಟ್ ಮೀಮ್. ಪ್ರತಿದಿನ ಟೆಕ್ಸ್ಟ್ ಬರೆಯುತ್ತೇನೆ ಡ್ರಾಫ್ಟ್ನಲ್ಲಿ, ಕಳಿಸೋದಕ್ಕೆ ಗಟ್ಸ್ ಹೋಗುತ್ತೆ ಕಳಿಸೋ ಟೈಮ್ನಲ್ಲಿ. ಪ್ರತಿದಿನ ಸ್ಟೇಟಸ್ ಚೆಕ್ ಮಾಡ್ತೀನಿ ಸೀಕ್ರೆಟ್ಲಿ, ಅವಳ ರಿಪ್ಲೈ ಬರುವ ಆಸೆ ಕಂಪ್ಲೀಟ್ಲಿ. ಅವಳು ಹೋದರೂ ನಮ್ಮ ಮನಸ್ಸು ಅವಳ ರೂಟಲ್ಲೇ, ನಾನು ಸ್ಟಕ್ ಆಗಿದ್ದೀನಿ ಒನ್ ಸೈಡ್ ಲವ್ ಬೂಟಲ್ಲೇ. ಒನ್ ಸೈಡ್ ಲವರ್ ಆದರೆ ಡ್ರಾಮಾ ಅಲ್ಲ, ಅದು ಸೈಲೆಂಟ್ ಸ್ಟೋರಿ ವಿತೌಟ್ ಕಾಮ, ಬೇರೆ ಏನಿಲ್ಲ. ನೋ imaginary girl, like fantasy you talk, no? So mine is like dimple girls. I don't know why. There are few girls with dimples that attract. So for her I written, so ನಮ್ಮವರು ಅಂದರೆ ಮುಗುಳ್ನಗೆ ಬರುವ ಕಾರಣ, ಅವರ ಮಾತು ಕೇಳಿದರೆ ಮರೆಯುವ ಜಗದ ಶಬ್ದ ಸರಣ. ಹೃದಯದ ಪ್ಲೇಲಿಸ್ಟ್ನಲ್ಲಿ ಅವರದೇ ಟಾಪ್ ಸಾಂಗ್, ಮಾಡದಿದ್ದರೂ ಏನು ಫೀಲಿಂಗ್ ಸ್ಟ್ರಾಂಗ್. ಕೋಪ ಬಂದರೆ ಕ್ಯೂಟ್, ಕಾಳಜಿ 100% ಪ್ಯೂರ್. ಅವರ ಜೊತೆ ಇರೋದು ಒಂಥರ ವರ್ಲ್ಡ್ ಟೂರ್. ಮತ್ತೆ ಅವರು ನಗ್ತಾರೆ ಅಂದರೆ ಮನಸ್ಸಿಗೆ ಸಡನ್ ಸ್ಪಾರ್ಕ್, ಅವರಿಲ್ಲದ ದಿನ ಲಿಟ್ರಲಿ ಡಾರ್ಕ್. ನಮ್ಮವರು ಅಂದರೆ ಪ್ರೀತಿಯ ಡೆಫಿನೇಷನ್, ಅವರ ಪ್ರೆಸೆನ್ಸ್ ನನ್ನ ಇನ್ಸ್ಪಿರೇಷನ್, ಅವರ ಪ್ರೆಸೆನ್ಸ್ ನನ್ನ ಇನ್ಸ್ಪಿರೇಷನ್. ನಿನ್ನ ನಗು ಬಿದ್ದು ಬೆಳಗುತ್ತಿದೆ ಈ ಸುಂದರ ದಿನ, ಆ ಡಿಂಪಲ್ನಲ್ಲಿ ಅಡಗಿದೆ ನನ್ನ ಪುಟ್ಟ ಮನ. ಕಣ್ಣಲ್ಲಿ ಚಿಲುಮೆ, ತುಟಿಯಲ್ಲಿ ಶೈನಿ ಗ್ಲೋ, ಆ ನಿನ್ನ ಸ್ಮೈಲ್ ಬಂದಾಗ ನನ್ನ ಬ್ರೈನ್ಗೆ ಸಿಗ್ನಲ್ನು. ನಿನ್ನ ನಗುವು ಕ್ಯೂಟ್, ನಿನ್ನ ಸ್ಟ್ಯಾಗ್ ಕ್ವಿಲ್ಲರ್, ಹೃದಯದ ಕದಿಯೋ ಕ್ರೈಮ್ನಲ್ಲಿ ನೀನೇ ಲೀಡರ್. ಕಾಫಿ ಕುಡಿಯೋಕ್ಕೆ ಕರೆದ್ರೆ ನೀ ಹೇಳುವೆ ಸರಿ ನೋಡೋಣ ಅಂತ, ಆದರೆ ನನ್ನ ಕನಸಿನಲ್ಲಿ ಡೇಟ್ ಆಗ್ತಿದೆ ನನಗೆ ಇಲ್ಲ ಚಿಂತೆ. ಡಿಂಪಲ್ ಹುಡುಗಿ ನೀನು, ಹೃದಯದ ಸ್ಟೈಲ್, ನಿನ್ನ ನಗು ನನ್ನ ಪ್ರೀತಿಯ ಫೈಲ್, ನನ್ನ ಪ್ರೀತಿಯ ಫೈಲ್. ಆ್ಯಂಡ್ ಲಾಸ್ಟ್ ಒನ್, ಮೆನಿ ಟೈಮ್ಸ್ you observe in life, it's related to life. People will identify your mistakes, not your whatever the works you have done. So based on this I have written, ನಿನ್ನ ತಪ್ಪುಗಳು ಎದ್ದು ಕಾಣಿಸುವಷ್ಟು ನೀ ಮಾಡಿದ ಸರಿಯಾದ ಕೆಲಸಗಳು ಕಾಣಿಸೋಲ್ಲ. ಜನರ ಕಣ್ಣು ತಪ್ಪಿನ ನಡುವೆ ಮಾತ್ರ ಬೀಳುತ್ತೆ, ಮನದ ಒಳ್ಳೆಯತನದಲ್ಲಿ ಮಾಡೋಲ್ಲ. ನೀ ಕೊಟ್ಟ ಪ್ರೀತಿ, ಸಮಯ, ಗೌರವ, ಸ್ನೇಹ ಮೌನದಲ್ಲಿ ಕರಗಿ ಹೋಗುತ್ತದೆ, ಆದರೆ ಸಣ್ಣ ತಪ್ಪು ದೊಡ್ಡ ಶಬ್ದವಾಗಿ ಕೇಳುತ್ತದೆ. ಒಮ್ಮೆ ನಿಂತು ನೋಡು ಕನ್ನಡಿಯೊಳಗೆ, ನೀ ಕಾಣುವೆ ಇನ್ನೂ ಶುದ್ಧ ಹೃದಯವನ್ನೇ. ತಪ್ಪುಗಳು ಎಲ್ಲರ ಹಾದಿಯಲ್ಲಿರುತ್ತವೆ, ಆದರೆ ನೀ ಬಿಟ್ಟ ಗುರುತು ನಿನ್ನ ನಿಷ್ಠೆಯ ನೆನಪುಗಳನ್ನೇ. ನಿನ್ನ ಬೆಳಕು ಮುಸುಕಾಗುವುದಿಲ್ಲ ಪರರ ನೆರಳಿನಿಂದ, ಒಳ್ಳೆಯತನ ಅರಳುತ್ತದೆ ಕಾಲದ ಬೆಳಕಿನಲ್ಲಿ, ಒಳ್ಳೆಯತನ ಅರಳುತ್ತದೆ ಕಾಲದ ಬೆಳಕಿನಲ್ಲಿ. ಥ್ಯಾಂಕ್ ಯು ಸೋ ಮಚ್ ಎವ್ರಿವನ್.